ನಮಸ್ತೆ, ವೆಲ್ಕಮ್ ಟು ಮೈ ಚಾನಲ್ ಮನೆ ಮಗಳು ಚೈತ್ರ. ನೋಡಿ, ಇವತ್ತು ಕಷಾಯ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಬಟ್ಲು ತೊಗೊಂಡಿದ್ದೀನಿ. ಅದ್ರ ತುಂಬ ನಾನು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಬಟ್ಲು ತೊಗೊಂಡು ಅದ್ರ ತುಂಬ ನಾನು ನೀರು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಈ ಕಷಾಯನ ಮಾಡ್ಕೊಬೇಕು. ಇದು ಶುಂಠಿ ಕಷಾಯ. ನೋಡಿ, ಈ ಥರ ನಾನು ಒಂದು ಕುಟಾಣಿ ಅಂತಾರಲ್ವ, ಅದರಲ್ಲಿ ಮೆಣಸು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇದನ್ನು ರಫಾಗಿ ನಾವು ಕುಟ್ಕೊಬೇಕು. ನೋಡಿ, ಇದು ಸ್ವಲ್ಪ ನೀರು ಬಿಸಿ ಆದಮೇಲೆ ನಾನು ಅರಿಶಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಒಂದು 4 ಕಲ್ಲಷ್ಟು ಉಪ್ಪು. ಮಕ್ಕಳಿಗೆ ಕೊಡೋದಾದರೆ ಬೆಲ್ಲ ಹಾಕ್ಕೊಬೋದು. ನೋಡಿ, ನಾನು ರಫಾಗಿ ನಾನು ಏನು ಕುಟ್ಕೊಂಡಿದ್ದೀನಲ್ಲ ಅದನ್ನು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಒಂದು ಒಳ್ಳೆ ಮನೆಮದ್ದು. ನೆಗಡಿ, ಕೆಮ್ಮು, ಗಂಟಲು ನೋವು ಮತ್ತು ತಲೆಭಾರ ಇದಕ್ಕೆಲ್ಲನೂ ಒಳ್ಳೆ ರಾಮಬಾಣ ಥರ ಕೆಲಸ ಮಾಡುತ್ತೆ. ನೋಡಿ, ಇದು ನಾನು ತೋರಿಸ್ತಾ ಇರೋದು ದೊಡ್ಡಪತ್ರೆ ಎಲೆ ಮತ್ತು ತುಳಸಿ. ನೋಡಿ, ಅದನ್ನು ಕೈಯಲ್ಲಿ ಸ್ವಲ್ಪ ಕಿವುಚ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು 2 ದೊಡ್ಡಪತ್ರೆ ಎಲೆ ಮತ್ತು ತುಳಸಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಇದು ಶುಂಠಿ, ಸ್ವಲ್ಪ ಇಷ್ಟು ಶುಂಠಿ ತೊಗೊಂಡಿದ್ದೀನಿ. ಅದನ್ನು ಸಹ ಸ್ವಲ್ಪ ಜಜ್ಜಿಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥಂಡಿಗಾಲದಲ್ಲಿ ಮಳೆನಲ್ಲಿ ನೆಂದಾಗ, ಕೋಲ್ಡ್ ಆದಾಗ ಖಂಡಿತ ಈ ಥರ ಒಂದು ಕಷಾಯ ಮಾಡಿಕೊಂಡು ಕುಡಿದ್ರೆ ಖಂಡಿತ ಯಾವ ಮಾತ್ರೆನೂ ಬೇಕಾಗಿಲ್ಲ. ನೋಡಿ, ಈ ಥರ ಕುದೀತಾ ಇದೆ. ನಾನು ಲೋ ಫ್ಲೇಮಲ್ಲೇ ಕುದಿಸ್ಕೊತಾ ಇದ್ದೀನಿ. ಇದು ನೋಡಿ, ಇವಾಗ ತುಂಬ ಇರೋದು ಅರ್ಧ ಬಟ್ಲಿಗೆ ಬರಬೇಕು. ಆ ಥರ ನಾವು ಚೆನ್ನಾಗಿ ಕುದಿಸ್ಕೊಬೇಕು. ನೋಡಿ, ಏನೇನು ನಾವು ಹಾಕಿದ್ದೀವಲ್ವ, ಮೆಣಸು, ಜೀರಿಗೆ, ಶುಂಠಿ, ತುಳಸಿ ಎಲೆ, ದೊಡ್ಡಪತ್ರೆ ಎಲೆ, ಅದೆಲ್ಲನೂ ರಸ ಚೆನ್ನಾಗಿ ನೀರಿಗೆ ಬಿಟ್ಕೊಳ್ಳುತ್ತೆ ಲೋ ಫ್ಲೇಮಲ್ಲೇ ನಾವು ಕಾಯಿಸ್ಕೊಳ್ಳೋದ್ರಿಂದ. ನೋಡಿ, ಈಗ ಅರ್ಧ ಬಟ್ಲಿಗೆ ಬಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡಿ ಒಂದು ಅರ್ಧ ಸೆಕೆಂಡಷ್ಟು ಹಾಗೇ ಮುಚ್ಚಿ ಇಡ್ತೀನಿ. ನೆಕ್ಸ್ಟ್ ನೋಡಿ, ನಾನು ಒಂದು ಬಟ್ಲಲ್ಲಿ ಈ ಥರ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನಾನು ಅದು ಬರೀ ಲಿಕ್ವಿಡ್ ಮಾತ್ರನೇ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಬಂದಿರುತ್ತಲ್ಲ, ಅದನ್ನು ಈ ಥರ ಫಿಲ್ಟ್ರ್ ಮಾಡ್ಕೊಬೇಕು. ನೋಡಿ, ಅದನ್ನು ಸಹ ನಾವು ತಣ್ಣಗಾದಮೇಲೆ ಅದನ್ನು ಸಹ, ಅದರಲ್ಲೂ ತುಂಬಾ ನೀರಿರುತ್ತೆ ಲಿಕ್ವಿಡ್ಡು. ತಣ್ಣಗಾದಮೇಲೆ ಅದನ್ನು ಸಹ ನಾವು ಹಿಂಡ್ಕೊಂಡ್ರೆ ಈ ಥರ ಸ್ಪೂನಲ್ಲಿ ಹಿಂಗಂದರೆ ನೀರೆಲ್ಲ ಬರುತ್ತೆ ಅದರಲ್ಲಿ. ನೋಡಿ, ಖಂಡಿತ ಇದನ್ನು ಟ್ರೈ ಮಾಡಿ. ಕೋಲ್ಡ್ ಆದಾಗ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ.